ಶಿಕ್ಷಣವು ಮಾನವನಿಗೆ ಜೀವನವನ್ನು ಶ್ರೀಮಂತಗೊಳಿಸುವ ಸದ್ಗುಣಗಳನ್ನು ನೀಡುತ್ತದೆ. ಗ್ರಾಮೀಣ ಭಾಗದ ಜನರ ಬದುಕನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಡಾಕ್ಟರ್ ಎನ್ಎ ಮಗದುಂ ಶಿಕ್ಷಣ ಸಂಸ್ಥೆ ಸ್ಥಾಪಿಸುವ ಮೂಲಕ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ ಎಂದು ಕೌಲಗೂಡಿನ ಅಮರೇಶ್ವರ ಸ್ವಾಮೀಜಿ ಹೇಳಿದರು. ಅಂಕಲೀಯ ಗೊಮಟೇಶ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗದುಂ ಅವರ 65ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಅವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಅಂತವರಿಗೆ ಅನಂತ ಅನಂತ ಆಶೀರ್ವಾದಗಳನ್ನ ಹೇಳಿ ಅವರು 100 ವಸಂತಗಳ ಅವಸರದ ಅಂತ ಹೇಳಿದ್ರು. ಈಗ 64 ಮೆಟ್ಟಲು ಮುಗಿಸ್ಯಾರ, 65ನೇ ಮೆಟ್ಟಲಂತ ನಿಂತು ಬಿಟ್ಟಾರೆ. ಇನ್ನುಳಿದ ಮೆಟ್ಟಲುಗಳನ್ನ ಯಾಕ ಅವ್ರು ಏರ್ಬೇಕು ಅಂತ ಕೇಳಿದ್ರ, ಬಹಳ ಮಂದಿ ತೆಲೆಯೊಳಗ ಎಲ್ಲೋ ಕಾಣದ ದೇವರಿಗೆ ಒಡಗಟ್ಟಲೆ ಅಭಿಷೇಕೋ ಹಾಲು ಏನೋ ಯಾರು ಆ ದೇವರು ಇಲ್ಲಿ ತನಕ ಯಾರಿಗೆ ಒಂದು ಭೇಟಿ ಆಗಿಲ್ಲ. ಆದರೆ ನಿಜವಾಗಿರ್ತಕ್ಕಂಥ ದೇವರುಗಳು ಬಂದು ಇವತ್ತು ಪುಟ್ಟ ಪುಟ್ಟ ಪ್ರಧಾನಿ ಮಕ್ಕಳು ಬಂದು ಥ್ಯಾಂಕ್ ಯು ಸರ್ ಹ್ಯಾಪಿ ಬರ್ತ್ಡೇ ಟು ಯು ಅಂತಕ್ಕಂಥದ್ದು ಏನ್ ಹೇಳ್ತಾರೆ, ನಿಜವಾಗಿ ದೇವ ದರ್ಶನ ಅಂತ ಇವತ್ತು ನಿಮ್ಮ ದಾಖಲೆ. ರಾಯಬಾಗ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಈರಗೌಡ ಪಾಟೀಲ್, ನಸ್ಲಾಪುರ ರಾಜಗೌಡ ಪಾಟೀಲ್, ಡಾಕ್ಟರ್ ಸುಕುಮಾರ್ ಚೌಗುಲೆ, ಸಂಸ್ಥೆಯ ಖಜಾಂಚಿ ಎಲ್ಎನ್ ಮಗದುಂ, ಸಂಸ್ಥೆಯ ಉಪಾಧ್ಯಕ್ಷ ಡಾಕ್ಟರ್ ಹರ್ಷವರ್ಧನ್ ಮಗದುಂ, ಕಾರ್ಯದರ್ಶಿ ಸುರೇಶ್ ಚೌಗುಲೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ನರ್ಸಿಂಗ್ ಪ್ರಾಚಾರ್ಯರಾದ ಬಿಆರ್ ಸಂಗಪ್ಪಗೋಳ್ ಸ್ವಾಗತಿಸಿದರು. ಉಪಸ್ಥಿತರಿದ್ದ ಗಣ್ಯಮಾನ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳನ್ನು ನಡೆಸಿ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಎನ್ಎ ಮಗದುಂ ಮಾತನಾಡುತ್ತಾ, ವೈದ್ಯಕೀಯ ವೃತ್ತಿಯೊಂದಿಗೆ ಶೈಕ್ಷಣಿಕ ಕೆಲಸಗಳು ಹುರುಪಿನಿಂದ ಮುಂದುವರಿಯುತ್ತಿವೆ. ನಿಮ್ಮ ಪ್ರೀತಿ ಎಲ್ಲವನ್ನೂ ಸಾಧ್ಯವಾಗಿಸಿದೆ, ಮುಂದೆಯೂ ಇದೇ ರೀತಿ ಸಹಕಾರ ಸಿಗುವ ಭರವಸೆ ಇದೆ ಎಂದರು. ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಆ ಸಂದರ್ಭದಲ್ಲಿ ಈ ಹಾಸ್ಪಿಟಲ್ನ ಎಲ್ಲ ಸ್ಟಾಫ್ನ ಪದಾಧಿಕಾರಿಗಳು ಕೂಡ ಭಾಳ ನಮ್ರತೆಯಿಂದ ಮತ್ತು ಭಾಳ ಒಂದು ವಿಶ್ವಾಸದಿಂದ ಕೆಲಸ ಮಾಡಿ ಮತ್ತು ಜನರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಭಾಗವಾಗ ಅದರ ಪ್ರಕಾರ ಈ ಶಿಕ್ಷಕರು ಕೂಡ ತಮ್ಮ ತಮ್ಮ ಸ್ಕೂಲ್ಗಳಲ್ಲಿ ಬಂದಿನ ಒಂದು ಕಾರ್ಯಕ್ರಮ ಬಂದಾಗ ಶಿಕ್ಷಕರು ಕೂಡ 9 ದಿನ ನಮಗೆ ಮತದಾನ ಮಾಡಿದ್ದೀವಿ.
ಆ ಉಪಕಾರನ ನಾನು ಯಾವ ರೀತಿ ತಿಳಿಸ್ಕೊಳ್ಳೋದು ನನಗೆ ಬಿಟ್ಟಿದ್ದೀನಿ. ನಿಜವಾಗಿ ನಾನು ಮಾತಾಡಂಗಿಲ್ಲ, ಅದ್ರ ಒಂದು ಮಾತು ಹೇಳ್ತೀನಿ. ಶಿಕ್ಷಕರಿಗೆ ಏನು ಸಮಸ್ಯೆ ಅದಾವ ಸಮಸ್ಯೆಗಳನ್ನ ಈ ಎನ್ ಎ ಮಗದಮ್ಮ ಅವರ ನರ್ಸಿಂಗ್ ಸ್ಕೂಲ್ ಐತಲ್ಲ ಅಲ್ಲಿಂದ ಪ್ರಾರಂಭ ಮಾಡ್ತೀನಿ ಅಂತೇಳಿ ಮತ್ತೊಮ್ಮೆ ಅವ್ರ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೂಡಲಿ ಮತ್ತು ಹೆಚ್ಚಿನ ಇನ್ನೂ ಹೆಚ್ಚಿನ ಸೇವೆ ಮಾಡಿ ಅಂತೇಳಿದ್ರು ಕುಟುಂಬದವರು. ಯಾಕಂದ್ರೆ ಅವ್ರು ಯಾವಾಗಲೂ ನೋಡ್ಬೇಕು ಎನ್ ಎ ಮಗದಮ್ಮ ಅವ್ರ ಬಗ್ಗೆ ಯಾವಾಗೂ ವೈನಿ ಇರ್ತಾರೆ, ಕಣಿಸಿದ್ರು ವೈನಿನ ಬಿಟ್ಟು ಅದು ಇರಂಗಿಲ್ಲ. ಯಾವುದೇ ಕಾರ್ಯಕ್ರಮದಾಗ ವೈನಿ ಇರ್ತಾರೆ, ಅವ್ರಿಗೂ ಕೂಡ ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಕೂಡ ದೇವರ ಆಯುಷ್ಯ ಆರೋಗ್ಯ ಕೂಡಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ. ಇದೇ ವೇಳೆ ಕ್ಷೇತ್ರದ ಗಣ್ಯರು ಡಾಕ್ಟರ್ ಮಗದುಮ್ ಅವರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎನ್ ಎ ಮಗದುಮ್ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಚಾರ್ಯರಾದ ಎನ್ ಎಸ್ ನಿಡಗುಂದೆ, ನರ್ಸಿಂಗ್ ಪ್ರಾಚಾರ್ಯರಾದ ಬಿ ಆರ್ ಸಂಗಪ್ಪಗೋಳ್, ಪಾಲಿಟೆಕ್ನಿಕ್ ಪ್ರಾಚಾರ್ಯರಾದ ವಿ ಎ ಜಾಧವ್, ಫಾರ್ಮಸಿ ಪ್ರಾಚಾರ್ಯರಾದ ವಿ ಎ ಥೋರಟ್ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸ್ವಾಮೀಜಿ ಅವರಿಂದ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಲಾಯಿತು. ಐಸಿಬಿ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗುಡಿಯವರ ವರದಿ.